हरे राम नमः शिवाय। तस्य ईदृशे सततमञ्जलिरेष नित्यं प्रक्षिप्यते मुखरितालयुतप्रसूनैः जागर्ति यत्र भगवान् गुरुचक्रवर्ती सृष्टिस्थिति प्रलय नाटक नित्य साक्षी। दातारं सर्वसंपदां लोकाभिरामं श्रीरामं भूयो भूयो नमाम्यहम्। नमः शिवाय सांबाय सगणाय ससूनवे सनंदिने सगंगाय सवृषाय नमो नमः। ಆಹಾರ ಮಾಡುವ ಆಸಕ್ತರು ದಯವಿಟ್ಟು ಆಹಾರ ವಿತರಣೆ ಮಾಡುವ ಆಸಕ್ತರು ದಯವಿಟ್ಟು ಊಟವನ್ನು ಬಯಸುವರು. ಶಿವನಿಗೆ ನಮಸ್ಕಾರ. ಶಿವನ ಅರ್ಧ ಶರೀರವೇ ಆದಂತಹ ಪಾರ್ವತಿಗೆ ನಮಸ್ಕಾರ. ಶಿವನ ಗಣಗಳಿಗೆ ನಮಸ್ಕಾರ. ಶಿವನ ಸಂತಾನಕ್ಕೆ ಒಬ್ಬ ವಿಘ್ನ ವಿನಾಶಕ, ಇನ್ನೊಬ್ಬ ವಿಜಯಪ್ರದಾಯಕ ಅಂಥ ಶಿವನ ಎರಡು ಸಂತಾನಗಳಿಗೆ ಗಣಪತಿ ಮತ್ತು ಸ್ಕಂದರಿಗೆ ನಮಸ್ಕಾರ. ಶಿವನ ವಾಹನ ನಂದಿಗೆ ನಮಸ್ಕಾರ. ನಂದಿಯು ಆನಂದಿಯು, ನಮಗೆಲ್ಲ ಆನಂದವನ್ನು ಕೊಡುವಂಥದ್ದು, ಸ್ವತಃ ಧರ್ಮರೂಪವಾಗಿರುವಂಥದ್ದು ಅಂತ ಶಿವನ ದಿವ್ಯ ವಾಹನಕ್ಕೆ ನಮಸ್ಕಾರ. ಶಿವನ ಮುಡಿಯಲ್ಲಿ ಅಲಂಕಾರವಾಗಿರ್ತಕ್ಕಂಥ ಗಂಗೆಗೆ ನಮಸ್ಕಾರ. ಸಮಸ್ತ ಶಿವ ಪರಿವಾರಕ್ಕೆ ನಮಸ್ಕಾರ. ಆ ಶಿವ ಪರಿವಾರ ಕೈಲಾಸದಿಂದ ದಕ್ಷಿಣದ ಕಡೆಗೆ, ನಮ್ಮ ಕಡೆಗೆ ನಡೆತಂದು ಇಲ್ಲಿ ಪೆರಡಾರದಲ್ಲಿ ಉದನೇಶ್ವರನ ರೂಪದಲ್ಲಿ ಸಪರಿವಾರವಾಗಿ ಇಲ್ಲಿ ನೆಲೆಗೊಂಡಿದೆ. ಈ ಮಣ್ಣಿನ ಭಾಗ್ಯ, ಈ ಮಣ್ಣಿನ ಮಕ್ಕಳೆಲ್ಲರ ಭಾಗ್ಯ ಅದು ಎಂಬುದಾಗಿ ನಾವು ಭಾವಿಸ್ತೇವೆ. ಶಿವನ ಸ್ವರೂಪದಲ್ಲಿ ಒಂದು ವಿಶೇಷ ಇದೆ. ಶಿವನ ಹಣೆಯಲ್ಲಿ ಮೂರನೆಯ ಕಣ್ಣಿದೆ. ಆ ಕಣ್ಣು ಅದು ಅಗ್ನಿ ನೇತ್ರ. ಶಿವನ ಎಡಗಣ್ಣು ಸೋಮ, ಬಲಗಣ್ಣು ಸೂರ್ಯ, ನಡುಗಣ್ಣು ಅಗ್ನಿ. ಸೋಮನೇತ್ರ, ಸೂರ್ಯನೇತ್ರ, ಅಗ್ನಿನೇತ್ರ. ಆ ನೇತ್ರವನ್ನು ತೆರೆದರೆ ಅವನು ಸುಡಬಲ್ಲ, ಕಾಮನನ್ನು ಸುಡಬಲ್ಲ, ಕಾಮ ಮೂಲವಾದ ಪ್ರಪಂಚವನ್ನೇ ಸುಡಬಲ್ಲ. ಸಮಸ್ತ ಪ್ರಪಂಚವನ್ನೇ ತನ್ನ ನೇತ್ರೋನ್ಮೀಲನ ಮಾತ್ರದಿಂದ ದಗ್ಧವಾಗಿಸಬಲ್ಲ. ಹಾಗಾಗಿ ಅಗ್ನಿ ಶಿವನಲ್ಲಿದೆ. ಶಿವನ ಕೈಯಲ್ಲಿ ಕೂಡ ಅಗ್ನಿ ಇದೆ. ನಟರಾಜ ವೇದಕ್ಕೆ ಇರ್ತದೆ. ನಟರಾಜನ ಸ್ವರೂಪದಲ್ಲಿ ಅವನ ಕೈಯಲ್ಲಿ ಅಗ್ನಿ ಇರುತ್ತದೆ, ಅವನ ಹಣೆಯಲ್ಲಿ ಅಗ್ನಿ ಇದೆ. ಇನ್ನು ಶಿವನ ತಲೆಯಲ್ಲಿ ಗಂಗೆ ಇದ್ದಾಳೆ, ನೀರಿದೆ, ಎರಡೂ ಇದೆ. ಸತತವಾಗಿ ಹರಿದು ಭೂಮಿಯ ಕಡೆ ಬರ್ತಕ್ಕಂಥ ಜಲಪ್ರವಾಹ, ಗಂಗಾ ಪ್ರವಾಹ ಅದು ಕೂಡ ಇದೆ. ಅನ್ಯ ದೇವತೆಗಳಲ್ಲಿ ದುರ್ಲಭ. ಬೆಂಕಿ ಇದ್ದರೆ ನೀರಿಲ್ಲ, ನೀರಿದ್ದಲ್ಲಿ ಬೆಂಕಿ ಇಲ್ಲ. ಅಗ್ನಿದೇವರಿದ್ದಾನೆ, ಅಲ್ಲಿ ನೀರಲ್ಲಿ ಸುಡುವಿಲ್ಲ, ಬೆಂಕಿ ಎಷ್ಟು ಬೇಕಾದ್ರೂ ಇದೆ. ವರುಣ ಇದ್ದಾನೆ, ಅಲ್ಲಿ ನೀರು ಬೇಕಾದಷ್ಟಿದೆ, ಅದ್ರ ಅಗ್ನಿ ಇಲ್ಲ. ನೀವು ವೈಕುಂಠಕ್ಕೆ ಹೋದ್ರೆ ಅಮೃತದ ಸಮುದ್ರ ಇದೆ, ಅದರ ಮಧ್ಯೆ ಶಿವನ್ ನಾರಾಯಣ ಪೌಡಿಸಿದ್ದಾನೆ ಶೇಷಶಾಹಿಯಾಗಿ. ನೀರಿನಲ್ಲಿ ಕೂಡ ಅತ್ಯಂತ ತಂಪು, ಅಮೃತ ಅಂದ್ರೆ ಮತ್ತಷ್ಟು ತಂಪಾಗಿರುವಂಥದ್ದು ಅಲ್ಲಿದೆ, ಅಗ್ನಿ ಇಲ್ಲ. ಆದರೆ ಹೀಗೆ ಯಾವ ದೇವರನ್ನು ನೋಡಿದ್ರು ಕೂಡ ಇವಿದ್ರೆ ಅದಿಲ್ಲ,
ಅದಿದ್ದ ಇದಿಲ್ಲ ಎರಡು ಶಿವ ಸಮಯ ಬಂದಾಗ ಸುಡಬಲ್ಲ, ಸಮಯ ಬಂದಾಗ ಹಾಗೆಯೇ ನಮ್ಮನ್ನು ತಂಪು ಮಾಡಬಲ್ಲ. ಶಿವ ಬೆಂಕಿಯಾಗಬೇಕು ಅಥವಾ ಜಲ